ಮಸಣದೊಳಗೆ ಕಾಣೆಯಾಗಿದೆ ಶವವು, ವ್ಯವಕಲನದಲ್ಲಿ ಕಳೆದು ಹೋಗಿದೆ ಜೀವನವು. ಕಾಡಲ್ಲೂ ಸಂಸಾರ ಮಾಡಾಯ್ತು, ಮರ್ತ್ ಕೊಠಾರೆ ಒಳಗೂ ಸಂಸಾರ ಮಾಡಾಯ್ತು, ಸ್ಮಶಾನದಲ್ಲಿ ಬಂದು ಸಂಸಾರ ಮಾಡಿ ಹಾಳು ಮಾಡಕ್ ಬಂದಿದ್ರ ಮುಂಡೆದವ. ಎದ್ದೇಳ್ರಲ್ಲ. ಮಸಾಣ ಬಿಟ್ಟು ಬೇರೆಲ್ಲಿದ್ದೆ ಬತ್ತಾರಲಿಲ್ಲ. ಇಲ್ಲಿ ಬಿಟ್ರೆ ನಿಮ್ದು ಎಲ್ಲಿ ಸಿಗ್ತಾಣೋ? ಹೌದು, ಯಾಕಣ್ಣ ಬೆಳಗ್ಗೆ ಎದ್ದೇಳಿಸ್ತೀಯಾ? ಕೊನೆಗೂ ನಮಗೆ ಸುಡ್ಗಾಡೋದು ನೆಮ್ಮದಿ ಇರಲ್ಲ ಅನ್ಸುತ್ತೆ. ನಾನು ಬಿಟ್ಟು ಬದುಕಿರೋ ಯಾವ ಪ್ರಾಣಿ ಇರಂಗಿಲ್ಲ, ಮುಚ್ಕೊಂಡು ಎದೋಗ್ರಲ್ಲ. ಏನನ್ನ ಎಲ್ಲಾನು ಮುಚ್ಕೊಂಡು ಹೋಗ್ರಿ ಅಂದಿದ್ದು. ಪಾರ್ಮೆಂಟ್ ಇಲ್ಲೇ ಮಲಗಿರೋರಿಗೆ ಗೋರಿನೇ ಕಟ್ ಸುಮ್ಮನಿದ್ದೀರಾ. 7 ಗಂಟೆ ಮಲಗಿರೋರಿಗೆ ಗ್ರಾ ಆಡ್ತಾ ಇದೀಯಾ. ಈ ದುನಿಯಾನೇ ಹೆಂಗೆ. ಬಿಟ್ಟರು ಬಿಡಲಾಗದು, ಬಂದರೆ ಹೋಗಲಾಗದು. ಈ ಬೆಂಗಳೂರಲ್ಲಿ ಒಂದೊತ್ತಸ್ತ್ರೆ ಸಾಕು, ಗೊತ್ತಾಗೇ ಬಿಡುತ್ತೆ ಜೀವನ ಅಂದರೆ ಏನು ಅಂತ. ಸುಮ್ಮನೆ ಆರ್ಟಿಗೆ ಲವ್ ಆಗಿದೆ, ಹುಡುಗಿರಿಗೆ ಸತಾಯಿಸೋದು ತುಂಬ ಇಷ್ಟ ಆಗಿದೆ. ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಕಣೆ, ಇದಕ್ಕೆ ಉತ್ತರನೇ ಹೇಳ್ತಿಲ್ಲ. ಈರುಳ್ಳಿ ರೇಟು ಕಣ್ಣಲ್ಲಿ ನೀರು ಬರ್ಸ್ತಾ ಇದ್ವಿ. ಮಾರ್ಕೆಟಲ್ಲಿರೋ ಎಲ್ಲ ತರಕಾರಿನೂ ಅರ್ಧ ಕೆಜಿ ತಗೊಳಕ್ಕಾಗಲ್ಲ. ಇನ್ನೂ ಇದೆ, ನಿನಗೆ ಗೊತ್ತಿಲ್ಲ. ಏನ್ ಗೆಮೇಕು, ಏನ್ ಚಮಕ್ಕು. ಅಡುಗೆ ಕಲ್ತ್ರೆ ಸಾಲದು, ಒಗ್ಗರಣೆ ಹಾಕೋದು ಕಲಿಬೇಕು. ಇತಿಹಾಸನ ರಿಪೀಟ್ ಮಾಡಿದ್ರು ನಮ್ಮಂಥ ಹುಡುಗ್ರೆ ಏನೇನೋ ಮಾಡಿರೋದು. ಎಲ್ಲಾನು ನೀನು ಹೇಳಿದ್ರೆ ಸುಲಭ ಅಲ್ಲ. ದೀಪದಲ್ಲಿರೋ ಎಣ್ಣೆ ಖಾಲಿ ಆದರೂ ಒಂದೊಂದ್ಸಲ ದೀಪದ ಬತ್ತಿ ಖಾಲಿ ಆಗಿರಲ್ಲ. ನೀನೇನೇನೋ ಮಾತಾಡ್ತಿದ್ಯಾ, ನಾನು ಬರ್ತೀನಿ. ನಿನಗೆ ಬುದ್ಧಿ ಇದ್ದಿದ್ರೆ ಇಷ್ಟೊತ್ತು ನನ್ನ ಮೊಮ್ಮಕ್ಕಳು ನಾಮಕರಣ ಮಾಡ್ತಿದ್ದೆ. ಬರೀ ಪೋಚ್ ಕೊಡೋ ಇವಳಿಗೆ ಬೇಜಾನ್ ಪಪ್ಪಿ ಕೊಡ್ಬೇಕು ಮಗ. ನೋಡ್ ಗುರು ಇವಳನ್ನ. ಏ ಬಾರ ಇಲ್ಲಿ. ಏನ್ರಣ ಇದು ಪಬ್ಲಿಕ್ ಅಲ್ಲಿ ಇವೆಲ್ಲ ತಪ್ಪಲ್ವಾ? ಚಿಕಂಡಿ ತರ ವೇದ ಅಂತ ಹೇಳ್ಬೇಡ. ಆಟೋ ಡ್ರೈವರ್ ನೀನು, ಸಾಚಯನಲ್ಲ. ನಾವು ಆಟೋ ಡ್ರೈವರ್, ನಮ್ಮಲ್ಲಿ ಯಾರೋ ಅಲ್ಕಗಳು ಸೇರ್ಕೊಂಡು ಈಗ ಆಗಿದೆ ಆಗಂತ ಎಲ್ಲರೂ ಆಗಲ್ಲ. ಒಂದ್ ಟೊಮೊಟೊ ಕೆಡ್ತು ಅಂತ ಬುಟ್ಟಿಲಿರೋ ಎಲ್ಲಾ ಟೊಮೊಟೊ ಕೆಡೋದಿಲ್ಲ. ಬಸ್ಸು, ನಾವು ಮೊದಲಿಂದ ಹೆಂಗಿದ್ದವ್ರು ಗೊತ್ತಾ? ಆಟೋನೇ ದೇವರು, ಜನಗಳೇ ಉಸಿರು. ನಮ್ ಗುರು. ಕೈ ಮುಗಿದು ಏರು, ಇದು ಕನ್ನಡದ ತೇರು. ಆದ್ರೆ ಏನಿವಾಗ? ಅದು ಅಲ್ಲದೆ ನೀವು ತಳ್ದಾಗ ಆ ಹುಡುಗಿ ಬಿದ್ದಿದ್ದು ವಿಷ್ಣು ಅಣ್ಣನ ಫೋಟೋ ಮೇಲೆ. ಅದಕ್ಕೆ ನೀನೇನು ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದೆಯಲ್ಲ? ಕರ್ನಾಟಕ ಅಲ್ವಾ, ಸ್ವಲ್ಪ ಜಾಸ್ತಿ. ವಿಷ್ಣು ಅಣ್ಣನ್ಗೆ ಹೆಣ್ಮಕ್ಳ ಮೇಲೆ ಎಷ್ಟು ಗೌರವ ಇತ್ತು, ಅವ್ರ ಅಭಿಮಾನಿಗಳಾಗಿ ನಮಗೂ ಅಷ್ಟೇ ಗೌರವ ಇದೆ. ನಮ್ಗಳ ಮುಂದೆನೆ ಹುಡುಗಿನ ಅದು ಆಟೋ ಸ್ಟ್ಯಾಂಡ್ ಮುಂದೆನೆ ರೇಗಿಸ್ತಾ ಇದ್ರೆ, ಕರ್ನಾಟಕದಲ್ಲಿರೋ ನಿಜವಾದ ಕನ್ನಡಿಗರು ಯಾರೇ ಆಗಿರ್ಲಿ, ಹುಡುಗಿರ್ನ ಚುಡಾಯಿಸ್ತಾ ಇದ್ರೆ ಅಡ್ರೆಸ್ ಹುಡ್ಕೊಂಡೋಗಿ ಅವ್ರ ಅಡ್ರೆಸ್ ಕಳ್ದೋಗಾಗೆ ಮಾಡೇ ಮಾಡ್ತೀವಿ. ಬರ್ತೇವೆ ಬಾಸ್. ಕೈ ಮುಗಿದು ಏರು, ಇದು ಕನ್ನಡದ ತೇರು.
ಬದುಕ್ತೀವಿ ಅಂದಾಗ ಸಾಯೋಕ್ಕಾಗಲ್ಲ, ಸಾಯ್ತೀವಿ ಅಂದಾಗ ಬದುಕೇ ಬದಲಾಯಿತು. ಊಟ ಮಾಡದೇ ಇರ್ಬೋದು, ಕನ್ಸು ಕಾಣದೇ ಇರ್ಬೋದು, ನೀನು ನನ್ನ ನೆನೆಸ್ಕೊಳ್ದೆ ಇರೋಕ್ಕಾಗಲ್ಲ. ನಿಮ್ಮ ಅಪ್ಪ ಅಮ್ಮ ನಿಂಗೆ ಹೊಡೆದವ್ರ ಇಲ್ವೋ ಗೊತ್ತಿಲ್ಲ, ಆದರೆ ನಾನಂತೂ ಹೊಡಿತೀನಿ. ಆಟನ ಎಲ್ಲರೂ ಆಡ್ತಾರೆ. ಆಡಿಸ್ತೀವಿ. ಕೋಲ್ ಮುರಿಯೋ ಗಂಟ ಹಾವು ಸಾಯಲ್ಲ. ಕೋಲ್ ಮುರಿಯೋ ತನಕ ಹಾವು ಸಾಯದೇ ಇರ್ಬೋದು, ಒಂದು ಕಲ್ಲು ಪುಡಿಯಾಗೋವರೆಗೂ ಹಾವು ಅಪ್ಪಚ್ಚೆ ಆಗದೆ ಇರಲ್ಲ. ಲಾಂಗ್ ಹಿಡ್ದವರೆಲ್ಲ ರೌಡಿ ಆಗಲ್ಲ, ಗನ್ ಹಿಡ್ದವರೆಲ್ಲ ಡಾನ್ ಆಗಲ್ಲ. ನೋಡೋಣ, ಬದುಕಿದ್ರೆ ನೋಡ್ತಿರಲ್ಲ ನೀವೇ. ಬಿಟ್ಟಿರಲಾರೆ ನಿನ್ನನು ನಾ, ಹೃದಯದಿ ಸುರಿಯುವ ಬಿರುಗಾಳಿ ಮಳೆಗೆ ಉತ್ತರಿಸುವವರಾರು. ನೀನು ನನಗೆ ಬೇಡ, ನಾನು ಎಂತ ತಪ್ಪು ಮಾಡ್ತಿದ್ದೆ, ಹುಚ್ಚಿ ನಾನು. ಮನಸ್ಸಿಗೆ ಇಷ್ಟ ಆಗಿರೋ ಜೊತೆ ಏನೇ ಆದರೂ ಬದುಕ್ಬೋದು. ಶ್ವೇತಾ, ನಾನೇನು ಮಾಡಿಲ್ವೇ? ಸುನಾಮಿ ಕೆಲಸ ಮಾಡ್ತಾ ನನ್ನೇ ಆರಾಮಿ ಮಾಡೋ ನೀನು ಯಾವತ್ತೂ ನಿನ್ನ ಹತ್ರನೂ ಸುಳಿಯಲ್ಲ. ಶ್ವೇತಾ, ದಯವಿಟ್ಟು ನಾನು ಬಿಟ್ಟೋಬೇಡ ಶ್ವೇತಾ. ಶ್ವೇತಾ, ಶ್ವೇತಾ, ಶ್ವೇತಾ. ಇಳಿದ್ಮೇಲೆ ಮುಗೀತು. ಸಾಯೋದು ಇಲ್ಲೇ, ಬದುಕೋದು ಇಲ್ಲೇ, ಜೀವನ ಮುಗಿಯೋದು ಎಲ್ಲೋ. ಗಂಟೆನೂ ಬದುಕಿರ್ತೀವಿ ಅಂತ ಹೇಳಕ್ಕಾಗಲ್ಲ. ಇನ್ನು ಮುಂದಿನ ಚಿಂತೆ ಬೇಡ. ಒಂಟಿಯಾಗಿದ್ದಾಗ ಸಿಂಹ ಆನೆನೇ ಬೇಟೆ ಆಡ್ಬೋದು, ನೀವೇನ್ರೋ? ಸುಮ್ಮನೆ ಇದ್ದಾಗ ಗಾಂಡು ಅಂದ್ರೆ ರೊಚ್ಕೆದ ಗಂಡು ಅಂತ ಹೇಳಕ್ ಒಬ್ಬರು ಇರಲ್ಲ. ಊರು ಬಿಟ್ಟು ಊರಿಗೆ ಬಂದಿರೋ ನಿಮಗೆ ಎಷ್ಟಿರ್ಬೇಕಾರೆ, ಇಲ್ಲೇ ಹುಟ್ಟು ಇಲ್ಲೇ ಬೆಳೆದ್ರೆ ನಮ್ಗಿನ್ನ ಎಷ್ಟಿರಬೇಡ. ಒಂದ್ಸಲ ಕಾಲಿಟ್ಟ ಮೇಲೆ ತಲೆ ಹೊಡಿಯೋಕ್ಕಾದ್ರೂ ಏನೂ ಆಗಲಿಲ್ಲ ಅಂದರೆ ತಲೆ ಹಿಡಿಯೋಕ್ಕಾದ್ರೂ ರೆಡಿ ಆಗಿರಬೇಕು. ಇಲ್ಲ ಅಂದರೆ ಕ್ಷಮೆ ಕೇಳೋಕ್ಕೆ ದೇವರು ಕೂಡ ಒಂದೊಂದು ಸಲ ಸಿಗಲ್ಲ. ನಾವು ಸುಮ್ಮನಿದ್ರು ಈ ಜಗತ್ತು ನಮ್ಮನ್ನ ಸುಮ್ಮನೆ ಇರಕ್ಕೆ ಬಿಡೋದೇ ಇಲ್ಲ. ಸ್ವಲ್ಪ ಸರಿಯಾಗಿ ಗಮನಿಸ್ರಿ. ಈಗೀಗ ಹೆಣ್ಮಕ್ಳು ಸ್ಟಿಲ್ ಆಗವ್ರೆ, ಗಂಡು ಮಕ್ಕಳು ಡಲ್ ಆಗವ್ರೆ ನೋಡಿ. ಯಾಕೆ, ಏನಾಯ್ತು? ನ್ಯೂಸ್ ಪೇಪರ್ನ ಹಿಂದೆಯಿಂದ ಓದಿದ್ರು ಮುಂದೆಯಿಂದ ಓದಿದ್ರು ಅದರಲ್ಲಿರೋದು ಒಂದೇ ಮ್ಯಾಟ್ರು. ಮೊದಲು ಕೈ ಟಚ್ ಮಾಡ್ತೀರಾ, ಆಮೇಲೆ ಏನಾಗೋ ಟೈಮಲ್ಲಿ ಕೈ ಕೊಟ್ಟು ಓಡೋಗ್ತೀರಾ. ಅಬ್ಬಬ್ಬಾ.